ಉಗ್ರ ಪೂಜೆಯು ನಿನಗೆ ವಿಘ್ನರಾಜನೇ, ಅಷ್ಟ ಸಿದ್ಧಿಗಳೊಡೆಯ ಲಂಬೋದರನೇ, ಮೊದಲ ಪ್ರಾರ್ಥನೆ ನಿನಗೆ ಹೇ ಗಣೇಶನೇ. ಕೃಷ್ಣ ಹರೇ ಜಯ ಕೃಷ್ಣ ಹರೇ, ಕೃಷ್ಣ ಹರೇ ಜಯ ಕೃಷ್ಣ ಹರೇ, ಜಯತು ಜಯತು ಗೋಪಾಲ ಹರೇ, ಜಯತು ಜಯತು ಗೋವಿಂದ ಹರೇ. ಕೃಷ್ಣ ಹರೇ ಜಯ ಕೃಷ್ಣ ಹರೇ, ಕೃಷ್ಣ ಹರೇ ಜಯ ಕೃಷ್ಣ ಹರೇ. ದೇವಕಿ ಕಂದ ಬಾಲ ಮುಕುಂದ ನಂದನ ಕಂದ ಗೋವಿಂದ, ದೇವಕಿ ಕಂದ ಬಾಲ ಮುಕುಂದ ನಂದನ ಕಂದ ಗೋವಿಂದ, ದೋಷ ರಾಶಿಗಳ ನಾಶ ಮಾಡುವ, ದೋಷ ರಾಶಿಗಳ ನಾಶ ಮಾಡುವ ಶೇಷ ಶಯನನೇ ಗೋವಿಂದ. ಕೃಷ್ಣ ಹರೇ ಜಯ ಕೃಷ್ಣ ಹರೇ, ಕೃಷ್ಣ ಹರೇ ಜಯ ಕೃಷ್ಣ ಹರೇ. ಶ್ರೀಹರ ಶಿವಕರ ಶ್ರೀಧರ, ನವಕಲಾ ಚತುರ ನವನೀತ ಚೋರ, ಶ್ರೀಕರ ಶುಭಕರ ಶ್ರೀಧರ, ನವಕಲಾ ಚತುರ ನವನೀತ ಚೋರ, ಜಗನ್ನಾಟಕ ಸೂತ್ರಧಾರ, ಜಗನ್ನಾಟಕ ಸೂತ್ರಧಾರ, ಅರಸು ತಂದೆ ಕಲಾವಿದರ. ಕೃಷ್ಣ ಹರೇ ಜಯ ಕೃಷ್ಣ ಹರೇ, ಕೃಷ್ಣ ಹರೇ ಜಯ ಕೃಷ್ಣ ಹರೇ, ಜಯತು ಜಯತು ಗೋಪಾಲ ಹರೇ, ಜಯತು ಜಯತು ಗೋವಿಂದ ಹರೇ. ಜಯ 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 ಕೃಷ್ಣ, ಜಯ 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 ಕೃಷ್ಣ, ಜಯ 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 ಕೃಷ್ಣ. सांब जय नम पार्वते पते हर हर महादेव. विद्यागणपति की, श्री रंजुंडेश्वर स्वामी की, श्री मलय महादेश्वर स्वामी की, देवी पार्वत माता की, श्री ಚಾಮುಂಡೇಶ್ವರಿ ದೇವಿಗೆ, ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ, ಮಲಯ ಮಹದೇಶ್ವರ ಸ್ವಾಮಿಗೆ, ಶ್ರೀ ಆಂಜನೇಯ ಸ್ವಾಮಿಗೆ, ಶ್ರೀ ಕೃಷ್ಣ ಪರಮಾತ್ಮನಿಗೆ. शुक्लांबरधरं विष्णुं शशिवर्णं चतुर्भुजं प्रसन्नवदनं ध्यायेत् सर्वविघ्नोपशान्तये. अगजानन पद्मार्कम् अनेकदन्तं गजाननमार्निशं भक्तानां एकदन्तमुपास्महे, एकदन्तमुपास्महे. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹ ನಾರಮ್ಮ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹ ನಾರಮ್ಮ. ಕಮ್ಮಗೊಲ್ಲನ ವೈರಿ ಚ್ಯುತನಾದ ಸೊಂಡಿಲ, ಹೆಮ್ಮಯ ಗಣನಾಥನೇ ಅಮ್ಮಯ್ಯ. ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ,
ನಿಮ್ಮೊಳಗಿಹ ನಾರಮ್ಮ. ಮೋರೆ ಕಪ್ಪಿನ ಭಾವ ಮೊರದ ಗಲದ ಕಿವಿ ಕೋರೆದಾಡಿಯ ನಾರಮ್ಮ. ಮೋರೆ ಕಪ್ಪಿನ ಭಾವ ಮೊರದ ಗಲದ ಕಿವಿ ಕೋರೆದಾಡಿಯ ನಾರಮ್ಮ. ಸುಧನಾದ ಕುಮಕುಂಬ ಕುಂಡಲ ಕೊರಳ ಸುಧನಾದ ಕುನಲಿದ್ದ ಸುಂದಿಲ ಹೆಮ್ಮಯ ಗಣನಾಥನೇ ಅಮ್ಮಯ್ಯ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. ಹುಟ್ಟದಟ್ಟಿಯು ಪಿಡಿದುಟ್ಟ ಚೆಲ್ಲಣದ ದಕ್ಷತ ನಿವನಾರಮ್ಮ. ಹುಟ್ಟದಟ್ಟಿಯು ಪಿಡಿದುಟ್ಟ ಚೆಲ್ಲಣದ ದಿಟ್ಟತ ನಿವನಾರಮ್ಮ. ಪಟ್ಟದ ರಾಣಿ ಪಾರ್ವತಿಯ ಕುಮಾರನು ಪಟ್ಟದ ರಾಣಿ ಪಾರ್ವತಿಯ ಕುಮಾರನು ಹೊಟ್ಟೆಯ ಗಣನಾಥನೇ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಭಾಷಿಗ ನಿವನಾರಮ್ಮ. ರಾಶಿ ವಿದ್ಯೆಯ ಬಲ್ಲ ರಮಣಿ ಹಂಬಲನೊಲ್ಲ ಭಾಷಿಗ ನಿವನಾರಮ್ಮ. ಲೇಸಾಗಿ ಜನರ ಸಲಹುವ ಕಾಗಿ ನೆಲೆ ಹಾದಿ ಲೇಸಾಗಿ ಜನರ ಸಲಹುವ ಕಾಗಿ ನೆಲೆ ಹಾದಿ ಕೇಶವದಾಸ ಕಣೆ ಅಮ್ಮಯ್ಯ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. ಕಮ್ಮಗೋಲನ ವೈರಿ ಸುತನಾದ ಸುಂಡಿಲ ಎಮ್ಮಯ ಗಣನಾಥನೇ ಕಾಣಮ್ಮ ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ ನಿಮ್ಮೊಳಗಿಹ ನಾರಮ್ಮ. ನಿಮ್ಮೊಳಗಿಹ ನಾರಮ್ಮ. ನಿಮ್ಮೊಳಗಿಹ ನಾರಮ್ಮ. ಕನ್ನಡ ಕಲಾಭಿಮಾನಿಗಳೇ, ಕಲಾವಿದರನ್ನು ಪ್ರೋತ್ಸಾಹಿಸಲುವಾಗಿ ಇಲ್ಲಿಗೆ ಆಗಮಿಸಿರುವ ಕಲಾ ಪೋಷಕರೇ, ಶ್ರೀ ನಂಜುಂಡೇಶ್ವರ ಕೃಪಾ ಪೋಷಿತ ನಾಟಕ ಮಂಡಳಿ, ನಂಜನಗೂಡು ವಕೀಲರ ಸಂಘ ನಂಜನಗೂಡು ಇವರ ವತಿಯಿಂದ ಈಗ ಕುರುಕ್ಷೇತ್ರ ಎಂಬ ಪೌರಾಣಿಕ ನಾಟಕವನ್ನು ಶ್ರೀ ಕೆರೆಹಳ್ಳಿ ಮಹಾದೇವಿ ಸ್ವಾಮಿಯವರ ನಿರ್ದೇಶನದಲ್ಲಿ ಅಭಿನಯಿಸಲಿದ್ದಾರೆ. ನಮ್ಮ ಸಂಘದ ಕಲಾವಿದರಲ್ಲಿ ಏನೇ ಲೋಪದೋಷಗಳು ಕಂಡುಬಂದರೂ ಅವರನ್ನು ಮನ್ನಿಸಿ, ಅರಸಿ, ಆಶೀರ್ವದಿಸಿ, ಹಾರೈಸಿ. ನಮಸ್ಕಾರ. ಇದು
ದಕ್ಷಿಣ ಕಾಶಿ ಯಾತ್ರಿಕನೇ ಬಾಣಿ ನಮಿಸಿ ಯಾತ್ರಿಕನೇ ಬಾಣಿ ನಮಿಸಿ ಅಂದದ ಚಂದದ ಗೂಡು ಇದು ಸುಂದರ ನಂಜನಗೂಡು ಅಂದದ ಚಂದದ ಗೂಡು ಇದು ಸುಂದರ ನಂಜನಗೂಡು ಶಿವ ಪಾರ್ವತಿ ಸಮೇತರಾಗಿ ಶಿವ ಪಾರ್ವತಿ ಸಮೇತರಾಗಿ ನೆಲೆಸಿರುವ ಇದುವೇ ದಕ್ಷಿಣ ಕಾಶಿ ಇದುವೇ ದಕ್ಷಿಣ ಕಾಶಿ ಅಂದದ ಚಂದದ ಗೂಡು ಇದು ಸುಂದರ ನಂಜನಗೂಡು ದೇವನು ನಂಜುಂಡನು ಹಲವ ಕುಡಿದವನು ದೇವನು ನಂಜುಂಡನು ಹಲವ ಕುಡಿದವನು ಕಪಿಲಾ ತೀರದಿ ನಿಂತವನು ಕಪಿಲಾ ತೀರದಿ ನಿಂತವನು ಭವರೋಗ ವೈದ್ಯನು ನಮ್ಮ ಶಿವ ಭವರೋಗ ವೈದ್ಯನು ನಮ್ಮ ಶಿವ ಅಂದದ ಚಂದದ ಗೂಡು ಇದು ಸುಂದರ ನಂಜನಗೂಡು ಪರಶುರಾಮರು ಸೃಷ್ಟಿಸಿದ ವೈಭವದ ಕ್ಷೇತ್ರವಿದು ಪರಶುರಾಮರು ಸೃಷ್ಟಿಸಿದ ವೈಭವದ ಕ್ಷೇತ್ರವಿದು ಕಪಿಲಾ ಕೌಂಡಿನಿ ಮಧ್ಯದಲ್ಲಿ ಕಪಿಲಾ ಕೌಂಡಿನಿ ಮಧ್ಯದಲ್ಲಿ ನಿಂತಿಹನೋ ಸ್ವಾಮಿ ನಗೆ ಚೆಲ್ಲಿ ನಿಂತಿಹನೋ ಸ್ವಾಮಿ ನಗೆ ಚೆಲ್ಲಿ ಅಂದದ ಚಂದದ ಗೂಡು ಇದು ಸುಂದರ ನಂಜನಗೂಡು ಅಂದದ ಚಂದದ ಗೂಡು ಇದು ಸುಂದರ ನಂಜನಗೂಡು ಇದು ಸುಂದರ ನಂಜನಗೂಡು ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿತವಾಗಿರುವುದು. ಆ ಪಾಂಡವರು ಈ ಪೃಥ್ವಿಯನ್ನಾಳಲು ಅಸಮರ್ಥರು. ನಾನು ಈಗ ದ್ವಾರಕಿಗೆ ಹೋಗಿ ಕೃಷ್ಣನ ಸಹಾಯವನ್ನು ಪಡೆಯುವೆನು. ಅರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ.
ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಕುರು ಪಾಂಡವರೊಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದಲ್ಲರಗೆ. ಕುರು ಪಾಂಡವರೊಳು ಸಿದ್ಧತೆಗೊಂಡಿಯ ಯುದ್ಧದ ಸುದ್ದಿಯ ಶೀಘ್ರದಲ್ಲರಗೆ. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು. ನಂದಗೋಪ ಶ್ರೀಕೃಷ್ಣನ ಸಹಿತ ಬಲರಾಮನ ಸಹಾಯ ಪಡೆಯಲು ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಅಧಮ ಭೀಮನ ಒದಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಅಧಮ ಭೀಮನ ಒದಿಸಲು ನಾ ವಿಧ ವಿಧ ಪ್ರಯೋಗವೆಸಗಿದರು. ಕರೀಮನವನು ಎದಗಡದೆ ಮಸಕರಿ ಅನ್ವಯ ಕೊಂಬಿಹನು. ಕರೀಮನವನು ಎದಗಡದೆ ಮಸಕರಿ ಅನ್ವಯ ಕೊಬ್ಬಿಹನು. ಮಾಧವನ ಬೆಂಬಲದಿ ಮೆರೆಯುವ ಮತಾಂಧ ಪಾಂಡವರಾರ್ಪಟವ. ಮಾಧವನ ಬೆಂಬಲದಿ ಮೆರೆಯುವ ಮತಾಂಧ ಪಾಂಡವರಾರ್ಪಟವ. ಕದನದಲ್ಲಿ ಬಲವ ಮುರಿದು ನನ್ನ ಕ್ರೋಧವನ್ನು ತೀರಿಸಿಕೊಳ್ಳಲು. ಕದನದಲ್ಲಿ ಬಲವ ಮುರಿದು ನನ್ನ ಕ್ರೋಧವನ್ನು ತೀರಿಸಿಕೊಳ್ಳಲು ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಅರ್ಜುನನು ನನಗಿಂತ ಮೊದಲು ದ್ವಾರಕೆಗೆ ಪ್ರಯಾಣಿಸಿರುವನು. ನಾನು ಅವನಿಗಿಂತ ಮೊದಲೇ ದ್ವಾರಕೆಗೆ ಹೋಗಿ ಕೃಷ್ಣನ ಸಹಾಯವನ್ನು ಪಡೆಯುವನು. ಯಾದವರ ಗಣ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಯಾದವರ ಗಣ ಸೈನ್ಯವು ದೊರೆತರೆ ಸುಲಭದಿ ಮಣಿಸುವೆ ಶತ್ರುಗಳ. ಆ ಭೀಮರಮಣನು ನಮ್ಮ ಸಹೋದರ ವಾಮಗೈವೆ. ಆ ಭೀಮನ ವಾಮರಮಣನು ನಮ್ಮ ಸಹೋದರ ವಾಮಗೈವೆ. ಆ ಭೀಮನ ಮಧ್ಯಮ ಪಾಂಡವ ಪಾರ್ಥನ ಒದಿಸಲು ಮಿತ್ರಗಣ್ಣ ದೊಡ್ಡಿ ಹನುಪನವ. ಮಧ್ಯಮ ಪಾಂಡವ ಪಾರ್ಥನ ಒರಿಸಲು ಮಿತ್ರಗಣ್ಣ ದೊಡ್ಡಿ ಹನುಪನವ. ಗುರು ಸಿಂಹಾಸನದಲ್ಲಿ ಕುಳಿತು ಇರುತ್ತದೆ ಅರ್ಥವುದನೆಯ ನೋಡಲು. ಗುರು ಸಿಂಹಾಸನದಲ್ಲಿ ಕುಳಿತು ನಿರುತ ವಾರುಷದೆಯ ನೋಡಲು ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಬರದಿನಾಂ ತೆರಳುವೆ ದ್ವಾರಕಾ ನಗರಕ್ಕೆ. ಏನಿದು ಮುರಳಿಯ ಗಾನ, ಏನಿದು ಮುರಳಿಯ ಗಾನ. ಹೃದಯವ ತಾಣಿವ ಅಮೃತ ಪಾನ. ಹೃದಯವ ತಾಣಿವ ಅಮೃತ ಪಾನ. ಏನಿದು ಮುರಳಿಯ ಗಾನ. ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣ ರಾಜ ಎಲ್ಲಿಹನು ಕೃಷ್ಣ. ಕೃಷ್ಣ ಎತ್ತಣ ಮಾಮರ ಎತ್ತಣ ಕೋಗಿಲೆ
ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಣಿ ಮೋಹನ ಮುರಳಿ ಗಾನವಾಹಿನಿ. ಭಾಮಿನಿ ರುಕ್ಮಿಣಿ ಬಾಯನ್ನ ಮನದಣಿ ಮೋಹನ ಮುರಳಿ ಗಾನವಾಹಿನಿ. ಅತಿ ಮಧುರಾದರ ಸುಮಧುರ ಭಾಷಿಣಿ. ಅತಿ ಮಧುರಾದರ ಸುಮಧುರ ಭಾಷಿಣಿ. ಮಾಧವ ಹೃದಯ ಮಹದಾನಂದ ರೂಪಿಣಿ. ಮಾಧವ ಹೃದಯ ಮಹದಾನಂದ ರೂಪಿಣಿ. ಭಾಮಿನಿ ರುಕ್ಮಿಣಿ. ಹೃದಯ ನಿವಾಸ ನಿರಂತರ. ಮಧುರ ವಿಲಾಸ ಮನಮೋಹನ ಹೃದಯ ನಿವಾಸ ನಿರಂತರ. ರುಕ್ಮಿಣಿ ಹೃದಯ ವಿಹಾರಿ ಶೌರಿ. ಅನುದಿನ ಅನುಕ್ಷಣ ನಿಂದೆಯ ನಮನ. ಅನುದಿನ ಅನುಕ್ಷಣ ನಿಂದೆಯ ನಮನ. ಸ್ವಾಗತ ಸ್ವಾಗತ ಸ್ವಾಗತ. ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇದ. ಪ್ರೇಮ ಪರಾಗ ಸುಮಶರಣ ವೇಗ ಪ್ರಣಯಾನಂದದ ಪಂಚಮ ವೇಗ. ನವಸಿರಿ ಸುರಚಿರ ನವರಾಗಲೀಲಾ. ನವಸಿರಿ ಸುರಚಿರ ನವರಾಗಲೀಲ. ನೂತನ ಪ್ರೇಮ ಅಮೋಘ ಭಾವ. ನೂತನ ಪ್ರೇಮ ಅಮೋಘ ಭಾವ. ಭಾಮಿನಿ ರುಕ್ಮಿಣಿ. ಸ್ವಾಗತ ಸ್ವಾಗತ ಸ್ವಾಗತ. ವಾಸುದೇವ, ಈ ದ್ವಾರಕೆಗೆ ಸುಸ್ವಾಗತ. ವಿರಾಟ ನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ರುಕ್ಮಿಣಿ, 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಪಾಂಡವರು ಹಸ್ತಿನಾವತಿಗೆ ಹೊಂದಿರುವುದು. ವಿರಾಟನ ಪುತ್ರಿಯಾದ ಹುತ್ತರೆಯೊಡನೆ ಅಭಿಮನ್ಯುವಿನ ವಿವಾಹವೂ ಆಯಿತು. ಪಾಂಡವರು ತಮಗೆ ನ್ಯಾಯೋಚಿತವಾಗಿ ಬರಬೇಕಾದ ಅರ್ಧ ರಾಜ್ಯವನ್ನು ನೀಡುವಂತೆ ಕೇಳಲು ಯುಧಿಷ್ಠಿರನು ತನ್ನ ಕುಲಪುರೋಹಿತನ ಧೌಮ್ಯನನ್ನು ಕಳಿಸಿದನು. ದುರ್ಯೋಧನನು ಸಂಧಿಗೆ ಸಮ್ಮತಿಸಲು ರುಕ್ಮಿಣಿ ಯುದ್ಧವಿಂದು ಅನಿವಾರ್ಯವಾಗಿ ಬಂದು ಒದಗಿದ್ದಿದೆ. ಏನು ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿಯ ದಿನಗಳೆಂದು ಕಳೆದು ಹೋದವು. ಗೋಪಿಕಾಂಗನೆಯರ ಕಟಾಕ್ಷಚಂದ್ರಿಕೆಯಿಂದ ತೊಯ್ದು ದ್ವಾರಕೆಯ ಈ ಕುಸುಮ ಶಯನದಲ್ಲಿ ಮಲಗಿ ಆರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಗನಸನ್ನು ಕಾಣಲು ತಮಗಿನ್ನೂ ಸಾಧ್ಯವಿಲ್ಲ ಪರಮಾತ್ಮ. ಲೋಕ ಸೇವೆ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯ ದಿನಗಳು ಕೊನೆಗೊಂಡಿತ್ತು. ಅದಕ್ಕಾಗಿ ನಾನು ಚಿಂತಿಸುತ್ತಿಲ್ಲ ಪ್ರೇಯಸಿ. ಹಾಗಾದರೆ ಈ ಪ್ರಶಾಂತವಾದ ಮುಖಕ್ಕೆ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವು ನರ್ತಿಸುವುದು ಸಹಜ. 7 ಶಿಶುಪಾಲಾದಿ ದಾನವರನ್ನು ಸಂಹರಿಸಿದ ನಿನ್ನ ಚಕ್ರದ ರಕ್ತತೃಷಿಯು ಪುನಃ ಜಾಗೃತವಾಗಲಿ. ಜಗತ್ತಿನ ಯಾವ ಮೂಲೆಯಲ್ಲಿ ಯಾರು ಜನ್ಮಿಸಿರುವರೋ
ಅವರ ತೀಕ್ಷ್ಣ ಧಾರೆಗೆ ಆಹುತಿಯಾಗಲಿ ಸ್ವಾಮಿ. ಯುದ್ಧವೆಂದು ಅನಿವಾರ್ಯವಾಗಿ ಬಂದು ಒದಗಿದ್ದಿದೆ. ಆದರೆ ಆ ಯುದ್ಧದಲ್ಲಿ ನಿನ್ನ ಪತಿಯು ನಿರಸ್ತ್ರನು. ರುಕ್ಮಿಣಿ, ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿಯೂ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿದ್ದೇನೆ. ಈ ಶೈನಾಗಾರದ ಹೊಸ್ತಿರನ್ನು ದಾಟದಿರಲು ಒಂದು ಅನುಕೂಲ ಕಾರಣ ದೊರೆತಂತಾಯಿತು. ನಿಮ್ಮ ರಾಜನೀತಿಯ ಕೌಶಲ್ಯವನ್ನು ನಾನೀಗ ತಿಳಿದರೆ ಪರಮಾತ್ಮ. ಅದಿರಲಿ, ಇದು ಪರಿಹಾಸ್ಯವಲ್ಲ ತಾನೇ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಕುರುಕ್ಷೇತ್ರದ ಯುದ್ಧ ಸೂತ್ರವು ನನ್ನ ಕೈಯಲ್ಲಿ. ಚದುರಂಗದ ದಾಳಗಳಂತೆ ಆ ದರ್ಪಂದ ವೀರಕ್ಷತ್ರಿಯನ್ನು ಇಲ್ಲಿಂದ ಅಲ್ಲಿಗೆ ನಡೆಸುವೆನು. ಕುರುಕ್ಷೇತ್ರದ ರಕ್ತ ಪ್ರಳಯದಲ್ಲಿಯೂ ನನ್ನ ಕೈಗಳು ಸ್ವಚ್ಛ ಎಂಬುದಂತೆ ನಿರ್ಲಿಪ್ತವಾಗಿರುವುದನ್ನು ನೀನೇ ನೋಡುವೆ. ಸ್ವಾಮಿ, ಇಂತಹ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು? ದುಷ್ಟ ಶಿಕ್ಷಣೆ, ಶಿಷ್ಟ ರಕ್ಷಣೆ. ಭರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ರಾಜ್ಯವನ್ನು ಸ್ಥಾಪಿಸುವುದೇ ನನ್ನ ಏಕಮಾತ್ರ ಧ್ಯೇಯ. ನಿರಂತರ ಪರಿಶ್ರಮದ ಸವಿಗನಸು. ಮುಂದಿನ ಯುದ್ಧದಲ್ಲಿ ಮಾನವನ ಪ್ರಗತಿಗಾಗಿ ಮಾನವನಿಂದಲೇ ಮಾನವನ್ನ ಸಗೊಳಿಸುವೆನು. ನೀನಿನ್ನು ಹೊರಡು, ಕ್ಷಣಕಾಲ ನಿದ್ರಿಸುವೆನು. ನಾನು ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿಯ ಪ್ರಶ್ನೆ ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡುವುದು. ಹಾಗೆ ಆಗಲಿ ಪರಮಾತ್ಮ. ನಿನ್ನ ಕಂಗಳ ಕಾಂತಿಯೊಳೆನ್ನ ಕಂಗಳನು ತೆರೆದೆನು. ನಿನ್ನ ಚೆಲುವಿನ ಐಸಿರಿಗೆ ಮನಸೋತೆನು. ನಿನ್ನ ಪ್ರೇಮಗಾನವ ನಾ ಬಯಸಿ ಬಂದೆನು. ನಗು ನಗುತ್ತ ನಲಿ ನಲಿದು ಪ್ರೇಮಗಾನವ ಹಾಡುವ ಪ್ರಿಯತಮೇ ಪ್ರಿಯತಮೇ. ಓ ಪ್ರಿಯತಮೇ. ರುಕ್ಮಿಣಿ, ಬಾರೆ ಬಾರೆವೋ ಹೃದಯ ರಾಣಿಯೇ, ನನ್ನ ಪ್ರಾಣ ಸಖಿಯೇ ರುಕ್ಮಿಣಿ, ನನ್ನ ಪ್ರಾಣ ಸಖಿಯೇ. ಬಾರೆ ಬಾರೆವೋ ಹೃದಯ ರಾಣಿಯೇ, ನನ್ನ ಪ್ರಾಣ ಸಖಿಯೇ ರುಕ್ಮಿಣಿ, ನನ್ನ ಪ್ರಾಣ ಸಖಿಯೇ. ನಗುವಿನಲ್ಲೇ ಮಲ್ಲಿಗೆಯ ಚೆಲ್ಲುತ್ತ ನಗುವಿನ ರಸಿ ನೀನೆ, ನನ್ನ ನಗುವಿನ ರಸಿ ನೀನೆ. ಬಾರೆ ಬಾರೆವೋ ಹೃದಯ ರಾಣಿಯೇ, ನನ್ನ ಪ್ರಾಣ ಸಖಿಯೇ ರುಕ್ಮಿಣಿ, ನನ್ನ ಪ್ರಾಣ ಸಖಿಯೇ. ರುಕ್ಮಿಣಿ, ಪ್ರಿಯ ಭಾಮಿನಿ ಓ ಮನಮೋಹಿನಿ, ಕಣ್ಣೋಟದಲ್ಲೇ ಮನ ಗೆದ್ದೆನಿ. ತಮ್ಮ ಮಗ ದದ ಮಾನಿನಿ ದ ಮಗ ಮಗ ದನಿದರ ಗಮ ಪನಿಸ. ಪ್ರಿಯ ಭಾಮಿನಿ ಓ ಮನಮೋಹಿನಿ, ಕಣ್ಣೋಟದಲ್ಲೇ ಮನ ಗೆದ್ದೆನಿ. ಸುಮಕೋಮಲೆ ಸುಮಕೋಮಲೆ, ಅನುರಾಗ ಅನುಬಂಧ ನಿನ್ನಿಂದಲೇ.
ಪ್ರಾಣ ಸಖಿಯೇ, ರುಕ್ಮಿಣಿ ನನ್ನ ಪ್ರಾಣ ಸಖಿಯೇ. ನಗುವಿನಲ್ಲೇ ಮಲ್ಲಿಗೆಯ ಚೆಲ್ಲುವ ನಗುವಿನ ರಸಿ ನೀನೇ, ನನ್ನ ನಗುವಿನ ರಸಿ ನೀನೇ. ಬಾರೆ ಬಾರೆ ಓ ಹೃದಯ ರಾಣಿಯೇ, ನನ್ನ ಪ್ರಾಣ ಸಖಿಯೇ, ರುಕ್ಮಿಣಿ ನನ್ನ ಪ್ರಾಣ ಸಖಿಯೇ. ಪವಡಿಸು ಪರಮಾತ್ಮನೇ ದೇವಾ, ಭವರೋಗ ವೈದ್ಯ ಭಕ್ತರ ನಿಧಿಯೇ. ಪವಡಿಸು ಪರಮಾತ್ಮನೇ ದೇವಾ, ಭವರೋಗ ವೈದ್ಯ ಭಕ್ತರ ನಿಧಿಯೇ. ಭವರೋಗ ವೈದ್ಯ ಭಕ್ತರ ನಿಧಿಯೇ, ಪವಡಿಸು ಪರಮಾತ್ಮನೇ ದೇವಾ. ಕುಂದಣದಿ ರಚಿಸಿದ ಸಜ್ಜೆಯ ಮನೆಯಲ್ಲಿ ಕುಂದಣದಿ ರಚಿಸಿದ ಸಜ್ಜೆಯ ಮನೆಯಲ್ಲಿ ಇಂದ್ರ ಮಾಣಿಕ್ಯಮಯ ಮಂಟಪದಲ್ಲಿ ಮಾಣಿಕ್ಯಮಯ ಮಂಟಪದಲ್ಲಿ ಚಂದ ಚಂದದಿ ತಾಳ್ಯ ದೇವಿಗೆ ಹೊಳೆಯುತ್ತೆ. ಚಂದ ಚಂದದಿ ತಾಳ್ಯ ದೇವಿಗೆ ಹೊಳೆಯುತ್ತೆ. ಸಿರಿಯ ಆನಂದರಿಂದಲೇ ಸಿಂಧು ಶಯನ ಆನಂದದಿಂದಲೇ ಪವಡಿಸು ಪರಮಾತ್ಮನೇ ದೇವಾ, ಭವರೋಗ ವೈದ್ಯ ಭಕ್ತರ ನಿಧಿಯೇ. ಭವರೋಗ ವೈದ್ಯ ಭಕ್ತರ ನಿಧಿಯೇ, ಪವಡಿಸು ಪರಮಾತ್ಮನೇ ದೇವಾ. ಸ್ವಾಮಿಯು ನಿದ್ರಿಸುವಂತಿದೆ. ನಾನು ಸಹ ಕ್ಷಣ ಕಾಲ ವಿಶ್ರಮಿಸಿಕೊಂಡು ಅನಂತರ ಇಲ್ಲಿಗೆ ಬರುವೆನು. ಗೋವಿಂದ ಗೋಪಾಲ
ಗೋಪಾಲ ಮಾಧವ ಮಧುಸೂದನ ದೇವ ಮಾಧವ ಮಧುಸೂದನ ಪಾಲಕ ಜಗದೋದ್ಧಾರಕ ಭಕ್ತ ಪಾಲಕ ಜಗದೋದ್ಧಾರಕ ಲೀಲಾಮಯ ನೀನೇ ಮಾಧವ ಲೀಲಾಮಯ ನೀನೇ ಗೋವಿಂದ ಗೋಪಾಲ ಗೋವಿಂದ ಗೋಪಾಲ ಮಾಧವ ಮಧುಸೂದನ ದೇವ ಮಾಧವ ಮಧುಸೂದನ ಕೃಷ್ಣ ಗೋಪಾಲ ಗೋವಿಂದ ಗೋವರ್ಧನೋದ್ಧಾರಕ ಗೋಪಿ ಲೀಲಾ ನೀ ಕಣ್ತೆರೆ ಬೆಳಗುವುದು ಜಗವು ನೀನೇ ಈ ಜಗದ ಗುರು ಪಾಹಿಮಾಂ ರಕ್ಷಮಾಂ ಏನಿ ಭವನದ ಶೃಂಗಾರ ವೈಭವ ಏನಿ ಭವನದ ಶೃಂಗಾರ ವೈಭವ ವಿವಿಧ ಮಣಿ ಮಕುಟ ವಜ್ರ ವೈಡೂರ್ಯಗಳಿಂದ ಅಲಂಕೃತಗೊಂಡು ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಬೆಳೆಯುತ್ತಿದೆಯಲ್ಲ ಈ ಮಾಧವನ ಅರಮನೆ. ಅಬ್ಬಾ ಇದ್ಯಾವ ಶಿಲ್ಪಿಯ ಕೈಚಾತುರ್ಯ! ಎತ್ತ ನೋಡಿದ ರಕ್ತ ಮುತ್ತು ರಕ್ತಗಳಿಂದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಲಪು, ನಕ್ಷತ್ರ ಪುಂಜದಂತೆ ಒಳೆಯುತ್ತಿರುವ ಈ ಭವನವನ್ನು ಕಂಡಾಕ್ಷಣ ನನ್ನ ಮನಸ್ಸು ಮೋಡಗಳು ಕರಗಿದಂತೆ ಭಾಸವಾಗುತ್ತಿದೆ. ಓಹ್, ಶಿಲಾಬಾಲಕಿಯರು! ಏನಿ ಶಿಲಾಬಾಲಕಿಯರ ಭಾವಭಂಗಿಗಳು! ಬಳ್ಳಿಯಂತೆ ಬಳುಕುವ ನಡುವು, ಮಿಂಚಿನಂತೆ ಒಳೆಯುವ ನಯನ, ಆ ಪೂರ್ಣಚಂದ್ರನನ್ನೇ ನಾಚಿಸುವಂತ ಮಂದಹಾಸ. ಇವರನ್ನು ನೋಡಿ ಭಾವಪರವಶನಾದೆ. ಒಂದು ಬಾರಿ ಇವರನ್ನು ಬಿಡಲೇ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತವಯ್ಯ ದುರ್ಯೋಧನ, ಸ್ವಾಗತ ಸ್ವಾಗತ ಕುರುನಂದನ, ಕುರುನಂದನ. ವಂಶ ಕುರು ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನ ಈಶ್ವರ. ಕುರುವಂಶ ಕುರು ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನ ಈಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ. ರಣರಂಗದಿ ಧೀರ ಪ್ರಚಂಡ ಕೌರವ, ಸ್ವಾಗತ ಸ್ವಾಗತ ಕುರುನಂದನ.
ದುರ್ಯೋಧನ. ಕರದೊಳು ಗದೆಯ ಪಿಡಿದಿಗ ವೀರ, ಶರೀರವು ಮದಿಸಿದ ಹುಲಿಯಾಕಾರ. ಕರದೊಳು ಗದೆಯ ಪಿಡಿದಿಗ ವೀರ, ಶರೀರವು ಮದಿಸಿದ ಹುಲಿಯಾಕಾರ. ಹುಲಿ ವಿಷಯ ದೊರೆ ಈ ಸರದಾರ. ಹುಲಿ ವಿಷಯ ದೊರೆ ಈ ಸರದಾರ. ಚಲದಂಕ ಮಲ್ಲ, ಚಲದಂಕ ಮಲ್ಲ, ಚಲದಂಕ ಮಲ್ಲ, ಪ್ರಚಂಡ ಕೌರವ. ಸ್ವಾಗತ ಸ್ವಾಗತ ಕುರುನಂದನ, ಸ್ವಾಗತವಯ್ಯ. ದುರ್ಯೋಧನ ಇದೇನು ಕನಸೋ ನನಸೋ? ಇಲ್ಲ, ಇದು ಈ ಕಪಟಿ ಕೃಷ್ಣನ ಮಾಯಾಜಾಲ. ಓ ಬಾ ಕುರುರಾಜ, ಶ್ರೀಕೃಷ್ಣನು ನಿದ್ರಿಸುತ್ತಿದ್ದಾನೆ. ಇಗೋ ಈ ಆಸನದಲ್ಲಿ ಕುಳಿತಿಕೋ. ಇನ್ನೇನೋ ಎಚ್ಚರಗೊಳ್ಳುವನು. ಸಾತ್ಯಕಿ, ನನ್ನದೊಂದು ಮಾತಿದೆ. ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿತವಾಗಿರುವುದು. ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಇಲ್ಲಿಗೆ ಬಂದಿದ್ದೇನೆ. ಇದಕ್ಕೆ ನಾವೀಗ ಉತ್ತರ ಕೊಡಲು ಸಾಧ್ಯವಿಲ್ಲ ಮಹಾರಾಜ. ನಾವು ಶ್ರೀಕೃಷ್ಣನ ಅಧೀನರು. ಶ್ರೀಕೃಷ್ಣನು ಎಲ್ಲಿರುವನೋ ನಾವು ಅಲ್ಲೇ ಇರುವವು. ಸರಿಯಾಗಿ ಹೇಳಿದ ಸಾತ್ಯಕಿ. ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದರೆ ಸಮಸ್ತ ಯಾದವ ಸೈನ್ಯವೇ ನಮಗೆ ಸೇರಿದಂತೆಯೇ. ಓಹೋ, ಕೃಷ್ಣನು ನಿದ್ರಿಸುತ್ತಿರುವನು. ಎಚ್ಚರಿಸುತ್ತೇನೆ. ಕೃಷ್ಣ, ವಾಸುದೇವ, ಕೃಷ್ಣ, ವಾಸುದೇವ. ಎಂತ ಸಭ್ಯವರ್ತನೆ, ಕ್ಷುಲ್ಲಕ ನಟನೆ. ಮೆತ್ತನ ಮಂಚದಲ್ಲಿ ಅತ್ಯುತ್ತಲುಗಾಡದೆ ಗತ್ತಿನಿಂದ ಮಲಗಿರುವನಲ್ಲ ಈ ಅಲ್ಪಗೊಲ್ಲನ. ಈತನು ಉತ್ತಮನೋ ಸರ್ವೋತ್ತಮನೋ? ರಾತ್ರಿಯ ವೇಳೆಯಲ್ಲಿ ಗೋಪಿಕಾ ಸ್ತ್ರೀಯರ ಮನೆ ಮನೆಯ ಪಹರೆ, ಹಗಲು ವೇಳೆಯಲ್ಲಿ ಜಡ್ಡು ಹಿಡಿಸುವ ದಾರಿದ್ರ್ಯನಿದ್ರೆ, ಸೊಲ್ಲಿಲ್ಲದೆ ಕಲ್ಲಿನಂತೆ ಮಲಗಿರುವ ಈ ಅಲ್ಪಗೊಲ್ಲ ನಡೆಯನ್ನು ನೋಡಿದರೆ ನನಗೆ ಇಲ್ಲಿ ನಿಲ್ಲಲು ಮನಸ್ಸಾಗುವುದಿಲ್ಲ. ಛೇ, ಆದರೇನು ಮಾಡುವುದು, ಆದರೇನು ಮಾಡುವುದು? ದ್ವಾರಕಿಗೆ ಬಂದದ್ದಾಗಿದೆ. ಈತನು ಎಚ್ಚರವಾಗುವ ತನಕ ಇಲ್ಲೇ ಇದ್ದು ಮಾತನಾಡಿಸಿಕೊಂಡು ಹೋಗುತ್ತೇನೆ. ರಾಜಾದಿರಾಜನಾದ ನಾನು ಈ ಅಲ್ಪಗೊಲ್ಲನ ಪಾದದ ಕೆಳಗೆ ಅಸಂಭವ. ಎಲ್ಲಿಹನು ನನ್ನ ಪ್ರಾಣ ಸಕನು, ಎಲ್ಲಿಹನು ನನ್ನ ಪ್ರಾಣ ಸಕನು. ದೇವರ ದೇವ ವಾಸುದೇವನು, ಎಲ್ಲಿಹನು ನನ್ನ ಪ್ರಾಣ ಸಕನು, ಪ್ರಾಣ ಸಕನು.
ಕರುಣಾಮಯನು ಶ್ರೀವಾಸುದೇವನು ಎಲ್ಲಿಸನು ನನ್ನ ಪ್ರಾಣ ಸಕನು ಪ್ರಾಣ ಸಕನು. ಸಾತ್ಯಕಿ, ಎಲ್ಲಿ ನನ್ನ ಪ್ರಾಣಸಕ? ಇನ್ನೆಲ್ಲಿಯ ನಿನ್ನ ಪ್ರಾಣಸಕ? ನಿನ್ನ ವಿಳಂಬದಿಂದ ಎಲ್ಲವೂ ಹಾಳಾಯಿತು. ಏಕೆ? ಏನಾಯಿತು ಸಾತ್ಯಕಿ? ನನಗದನ್ನ ಹೇಳುವ ಬಾಯಿ ಇಲ್ಲ, ನೀನೇ ನೋಡು. ದುರ್ಯೋಧನ ನನಗಿಂತ ಮೊದಲೇ ದ್ವಾರಕಿಯಲ್ಲಿ ಇದೆಂತ ವಿಡಂಬನೆ ಪಾರ್ಥ? ಶ್ರೀಕೃಷ್ಣನ ಸಹಾಯವನ್ನು ಪಡೆಯುವನು. ಇದೆಂತ ವಿಡಂಬನೆ ಪಾರ್ಥ? ವಿಡಂಬನೆಯಲ್ಲ ಸಾತಕಿ, ಪಾಂಡವರ ದುರ್ದೈವ. ಅಥವಾ ನಾನು ಮರುಗುವುದಾದರೂ ಏಕೆ? ಕೌರವರು ನಮಗೆ ಆತ್ಮೀಯರಲ್ಲವೇ? ಭಗವಾನ್ ವಾಸುದೇವನ ಕೃಪಾ ದೃಷ್ಟಿಯು ಅವರ ಮೇಲೆ ಬಿದ್ದರೆ ಅದು ನನಗೆ ಆನಂದದ ವಿಷಯವೇ. ಯುಧಿಷ್ಠರನು ತನ್ನ 4 ಸಹೋದರರು ಮತ್ತು ಪಾಂಚಾಲಿಯ ಸಂಗಡ ಮತ್ತೊಂದು ಸಾರಿ ಚಿರದಿನದ ಸಲುವಾಗಿ ವನವಾಸಕ್ಕೆ ತೆರಳುವನು. ನನ್ನನ್ನು ನೋಡಿ ಅಸಮಾಧಾನವೇ ಧನಂಜಯ. ನೀನು ದ್ವಾರಕೆಗೆ ಪ್ರಯಾಣ ಬೆಳೆಸಿದೆ ಎಂದು ಕೇಳಿದ ಬಳಿಕವೇ ನಾನು ಹೊರಟಿದ್ದು. ಆದರೆ ಸುದೈವದಿಂದ ಮೊದಲು ಇಲ್ಲಿಗೆ ಬಂದೆ. ಗುರು ಸನ್ನಿಧಿಗೆ, ದೇವ ಮಂದಿರಕ್ಕೆ ಮೊದಲು ಹೋದರೇನು, ಕೊನೆಗೆ ಹೋದರೇನು? ಅವರವರ ಭಾವಾನುರೂಪದ ಫಲವು ಅವರಿಗೆ ದೊರಕುವುದು ಸುಯೋಧನ. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯ ಸಾಧನವಾಗುವುದೇ ಧನಂಜಯ? ಈ ಸಮಯದಲ್ಲಿ 4-6 ಕಡೆ ತಿರುಗಿದರೆ ಹಲವು ಮಂದಿರಾದರೂ ಸಹಾಯವನ್ನು ಪಡೆಯಬಹುದು. ನಾನು ದ್ವಾರಕಿಗೆ ಬಂದದ್ದು ಈ ಮಹಿಮಾ ಮೂರ್ತಿಯ ಪದತಳದಲ್ಲಿ ಕುಳಿತು 4 ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ನಿನಗಿಷ್ಟವಾದ ಸ್ಥಳದಲ್ಲೇ ಕುಳಿತಿಕೋ. ಆದರೆ ಅರ್ಜುನ, ಈ ಬಾರಿ ಕೃಷ್ಣನು ನನ್ನ ಕೈ ಸಿಕ್ಕನು. ಒಂದು ವೇಳೆ ಸಿಕ್ಕಿಬಿದ್ದರೂ ಸಂತೋಷವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರ ರಕ್ತವು ಹರಿಯುವುದೆಂಬುದನ್ನು ಮರೆಯಬೇಡ ಸುಯೋಧನ. ಹೇ ಕೃಷ್ಣ, ಜನಾರ್ದನ, ಜಾಗರಿಕನಾಗು. ಜಗತ್ತಿನ ಜೀವಕೋಟಿಗಳನ್ನು ಅಸತ್ಯದಿಂದ ಸತ್ಯ ಸೀಮೆಗೆ ಸೇರಿಸು. ಅಂಧಕಾರದಿಂದ ಬೆಳಕಿಗೆ ಕರೆದುಕೊಂಡು ಹೋಗು. ಮೃತ್ಯುವನ್ನು ಹರಿಸಿ ಅಮೃತತ್ವವನ್ನು ಕೊಡು. 7 ಚಕ್ರಪಾಣಿ, 3 ಲೋಕದ ಮಂಗಳವು ನಿನ್ನಲ್ಲಿ ಸೇರಿದೆ. ಯೋಗ ನಿದ್ರೆಯಲಿಹನೋ ಯೋಗಿ ಜನ ಬೋಧಕನೋ. ಯೋಗ ನಿದ್ರೆಯಲಿಹನೋ ಯೋಗ ನಿದ್ರೆಯಲಿಹನೋ ಯೋಗಿ ಜನ ಬೋಧಕನು. ಪಾತನ ಪ್ರಾಣ ಸಕನು, ಈ ಪಾತನ ಪ್ರಾಣ ಸಕನು. ಯೋಗ ನಿದ್ರೆಯಲಿಹನೋ ಯೋಗ ನಿದ್ರೆಯಲಿಹನೋ. ಶ್ರೀಹರಿ ಎಚ್ಚರವೋ ಭೂವಿಗೆ ಚೇತನವೋ. ಶ್ರೀಹರಿ ಎಚ್ಚರವೋ ಭೂವಿಗೆ ಚೇತನವೋ. ಹರಿಸುವನೋ ಕತ್ತಲೆಯ ಹರಿಸುವನೋ ಕತ್ತಲೆಯ. 3 ಲೋಕದ ಜಗದೊಡೆಯ. 3 ಲೋಕದ ಜಗದೊಡೆಯ. ಯೋಗ ನಿದ್ರೆಯಲಿಹನೋ ಯೋಗ ನಿದ್ರೆಯಲಿಹನೋ ಯೋಗಿ ಜನ ಬೋಧಕನು. ಪಾರ್ಥನ ಪ್ರಾಣ ಸಕನು, ನನ್ನ ಪಾರ್ಥನ ಪ್ರಾಣ ಸಕನು. ಏಳಯ್ಯ ಏಳಯ್ಯ ಏಳಯ್ಯ.
ಧನಂಜಯ, ಒಂದು ಎಷ್ಟೊತ್ತಾಯಿತು? ಎಲ್ಲರೂ ಕ್ಷೇಮವೇ? ಚೀಚಿ, ಶರಣದ ಅಡಿಯಲಿಕ್ಕೆ ಕುಳಿತುಕೊಂಡೆ. ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೇ? ಓ ಸುದೇವ! ದುರ್ಯೋಧನ, ಕ್ಷೇಮವೇ? ನೀವಿಬ್ಬರೂ ಇಲ್ಲಿಗೆ ಏತಕ್ಕಾಗಿ ಬಂದಿರಿ? ಕೃಷ್ಣ, ಪಾಂಡವರಿಗೂ ನಮಗೂ ಯುದ್ಧವು ಸಂಘಟಿತವಾಗಿರುವುದು. ನೀನು ನನ್ನ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಇಲ್ಲಿಗೆ ಬಂದಿದ್ದೇನೆ. ಅರ್ಜುನ, ನೀನು ಕೂಡ ಯಾದವರ ಸಹಾಯವನ್ನು ಬೇಡುವ ಉದ್ದೇಶದಲ್ಲೇ ಬಂದೇ ತಿಳಿಯುವುದು. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಜನಾರ್ದನ, ನಿನ್ನ ಕೃಪಾ ದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತ್ತು. ಆದ್ದರಿಂದ ನೀನು ನನಗೆ ಸಹಾಯ ಮಾಡಲೇಬೇಕು. ಕೃಷ್ಣ, ನಮ್ಮಿಬ್ಬರಿಗೂ ನೀನು ಸಮಾನ ಬಂಧು. ಯಾರು ಮೊದಲು ಇಲ್ಲಿಗೆ ಬಂದರೋ ಅವರ ಪಕ್ಷವನ್ನು ವಹಿಸುವುದು ವಿರೋಚಿತವಾದ ಧರ್ಮ. ನೀನು ವೀರನು, ನ್ಯಾಯಶೀಲನು. ಮೊದಲು ಇಲ್ಲಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ಧರ್ಮವನ್ನ ಪಾಲಿಸಿದಂತಾಗುತ್ತದೆ. ದುರ್ಯೋಧನ, ನೀನು ಮೊದಲೇ ಬಂದ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂಶಯವಿಲ್ಲ. ಆದರೆ ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಪಾರ್ಥನು ನಿನಗಿಂತ ಚಿಕ್ಕವನು. ಅವನಿಗೆ ಬೇಕಾದದ್ದನ್ನು ಕೇಳುವ ಅಧಿಕಾರ ಅವನಿಗಿದೆ. ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಈಗ ಕೇಳಿರಿ. ಅಕ್ಷೋಹಿಣಿ ಯಾದವ ಸೈನ್ಯ ಒಂದು ಕಡೆ, ನಿರಸ್ತ್ರನು ನಿರಾಯುಧನಾದ ನಾನು ಮತ್ತೊಂದು ಕಡೆ. ಇವೆರಡರಲ್ಲಿ ನಿಮಗಾವುದು ಬೇಕು? ಯದುಕುಲ ಚೂಡಾಮಣಿ, ನಾನು ನಿನ್ನನ್ನು ಅಪೇಕ್ಷಿಸುವೆನು. ಕೃಷ್ಣ, ನನಗೆ ನಿನ್ನ ಒಂದು ಅಕ್ಷೋಹಿಣಿ ಸೈನ್ಯವೇ ಸಾಕು. ನಡೆ ಕೌರವೇಶ್ವರ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ನನ್ನ ಪ್ರಯತ್ನವು ಸಾರ್ಥಕವಾಯಿತು. ವಿಜಯಲಕ್ಷ್ಮಿಯು ನನ್ನ ಕೈ ಸೇರಿದಂತೆಯೇ ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಸಮಾನ ಬಂಧುವಾದ ಭಗವಾನ್ ವಾಸುದೇವನು ನನ್ನ ರಥದ ಸಾರಥಿಯಾಗಲು ಸಮ್ಮತಿಸಿದನು. ಯಾದವ ಗಣಿಯು ಪಾಂಡವರ ಪಕ್ಷವನ್ನು ವಹಿಸಿದನು. ನನ್ನ ದ್ವಾರಕೆ ಯಾತ್ರೆಯು ಸಫಲವಾಯಿತು. ಕರುಣಾಂತರಂಗ ನಿಲಯ ಮಮ ಪ್ರಾಣ ಪಾಂಡವಾಯ ಶಾಂತ ಹೃದಯ ಭಕ್ತ ಸದಯ ಶಾಂತ ಹೃದಯ ಭಕ್ತ ಸದಯ ಕರುಣಾಮಯ ಕರುಣಾಂತರಂಗ ನಿಲಯ. ಸೃಷ್ಟಿಕರ್ತನು ಯೋಗಿ ಶ್ರೇಷ್ಠನು ಭಕ್ತಾದೀನನು ನೀನು. ಸೃಷ್ಟಿಕರ್ತನು ಯೋಗಿ ಶ್ರೇಷ್ಠನು ಭಕ್ತಾದೀನನು ನೀನು. ಭಕ್ತ ಬಾಂಧವ ಅಗಣಿತ ಮಹಿಮಾ ಭಕ್ತ ಬಾಂಧವ ಅಗಣಿತ ಮಹಿಮಾ ಅನವರತವು ನಿನ್ನ ನಾಮ. ನಾ ಹಾಡುವೆ ಕೊಂಡಾಡುವೆ ನಾ ಹಾಡುವೆ ಕೊಂಡಾಡುವೆ ಕೈ ಬಿಡದೆ ಕಾಪಾಡು ಕರುಣಾಳುವೆ. ಕರುಣಾಂತರಂಗ ನಿಲಯ ಮಮ ಪ್ರಾಣ ಪಾಂಡವಾಯ ಶಾಂತ ಹೃದಯ ಭಕ್ತ ಸದಯ ಶಾಂತ ಹೃದಯ ಭಕ್ತ ಸದಯ ಕರುಣಾಮಯ ಕರುಣಾಂತರಂಗ ನಿಲಯ.
ಅರ್ಜುನ, ಎಂತಹ ಕಾರ್ಯವನ್ನು ಮಾಡಿದೆ. ಸ್ವಾಸ್ಥ್ಯದಿಂದ ಪರಾಜಯಕ್ಕೆ ಆಹ್ವಾನ ಕೊಟ್ಟೆಯಲ್ಲ. ಕೃಷ್ಣ, ನಾನು ಜಯವನ್ನು ಬಯಸಿ ಇಲ್ಲಿಗೆ ಬಂದವನಲ್ಲ. ನನಗೆ ಬೇಕಾದದ್ದು ನೀನು. ನಿನ್ನನ್ನು ಹೊಂದಿದೆನು. ಮುಂದಿನ ಸಮರದಿ ಮಾರ್ಗದರ್ಶಕ ನೀನಾಗು. ಪಾಂಚಜನ್ಯವ ಕೈಯಲ್ಲಿ ಹಿಡಿದು ಪ್ರಾಣ ಸಕನಿಗೆ ನೆರವಾಗು. ಮುಂದಿನ ಸಮರದಿ ಮಾರ್ಗದರ್ಶಕ ನೀನಾಗು. ಪಾಂಚಜನ್ಯವ ಕೈಯಲ್ಲಿ ಹಿಡಿದು ಪ್ರಾಣ ಸಕನಿಗೆ ನೆರವಾಗು. ಪಾಂಡುನಂದಿರಿಗೆ ನಿನ್ನ ಹೊರತು ಬೇರ್ಯಾರು ಇಲ್ಲ ತಂದೆ. ನಿನ್ನ ಕೃಪೆಯ ನಾ ಬೇಡಲೆಂದು ಓಡೋಡಿ ಇಲ್ಲಿ ಬಂದೆ. ಪಾಂಡುನಂದರಿಗೆ ನಿನ್ನ ಹೊರತು ಬೇರ್ಯಾರು ಇಲ್ಲ ತಂದೆ. ನಿನ್ನ ಕೃಪೆಯ ನಾ ಬೇಡಲೆಂದು ಓಡೋಡಿ ಇಲ್ಲಿ ಬಂದೆ. ಕರುಣಸಾಗರನೆ ಮುರುಳಿ ಮಾಧವನೆ, ಕರುಣಸಾಗರನೆ ಮುರುಳಿ ಮಾಧವನೆ, ದೇವ ದೇವ ನೀನೆ, ಶ್ರೀಹರಿ ಭಕ್ತ ಬಂಧು ನೀನೆ. ಕರುಣಾಂತರಂಗ ನಿಲಯ ಮಮ ಪ್ರಾಣ ಪಾಂಡವಾಯ. ಶಾಂತ ಹೃದಯ ಭಕ್ತ ಸದಯ, ಶಾಂತ ಹೃದಯ ಭಕ್ತ ಸದಯ, ಕರುಣಾಮಯ ಕರುಣಾಂತರಂಗ ನಿಲಯ. ಕೃಷ್ಣ, ಯುದ್ಧದಲ್ಲಿ ನೀನು ನನಗೆ ಸಾರಥಿಯಾಗು. ನಿರ್ಗತಿಗರ ಗತಿಯು ಪಥಭ್ರಷ್ಟರಿಗೆ ಮಾರ್ಗದರ್ಶಕನು ಆದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸು. ನನಗೊಂದು ಗತಿಯನ್ನು ತೋರಿಸು. ನಿನ್ನ ವರದ ಹಸ್ತವು ನನ್ನ ರಥಾಶ್ವಗಳ ಕಡಿವಾಣವನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು, ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡ ನಲಿಯುವುದನ್ನು, ನಿಯತಿಯ ವೃಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಟ್ಟದಲ್ಲಿ ಪುಣ್ಯವು ಪ್ರತಿಷ್ಠಾಪಿತವಾಗುವುದನ್ನು. ಪಾರ್ಥ, ಪಾರ್ಥ ಪ್ರಾಣಸಕ, ಪಾರ್ಥ ಪ್ರಾಣಸಕ, ದಶನಾಮ ಬಿರುದಾಂಕಿತ ವೀರ ಪಾರ್ಥ ಪ್ರಾಣಸಕ, ಪ್ರಾಣಸಕ. ಪಾಂಡುನಂದನ ಬಿಲ್ವಿದ ನಿಪುಣ, ಲೋಕೈಕ ವೀರ ಸದ್ಗುಣ ಸಾಂದ್ರ, ಪಾಂಡುನಂದನ ಬಿಲ್ವಿದ ನಿಪುಣ, ಲೋಕೈಕ ವೀರ ಸದ್ಗುಣ ಸಾಂದ್ರ, ನೀನೆಂದರೆ ಪ್ರೇಮ, ನೀನೆಂದರೆ ಪ್ರೀತಿ, ನೀನೆಂದರೆ ಪ್ರೇಮ, ನೀನೆಂದರೆ ಪ್ರೀತಿ, ನೀನೆಂದರೆ ಪ್ರಾಣವು ಗೆಳೆಯ, ನೀನೆಂದರೆ ಪ್ರಾಣವು. ಗಾಂಡಿವದಾರಿ ವಾನರ ವೀರ, ಗಾಂಡಿವದಾರಿ ವಾನರ ವೀರ. ಓ ವಿಜಯ ಸಹೃದಯ, ಓ ವಿಜಯ ಸಹೃದಯ, ಲೋಕೈಕ ಏಕೈಕ ಸಾಹಸ ಚತುರ ಪಾರ್ಥ ಪ್ರಾಣಸಕ. ಪಾಂಡುನಂದನ ಬಿಲ್ವಿದ ನಿಪುಣ, ಲೋಕೈಕ ವೀರ ಸದ್ಗುಣ ಸಾಂದ್ರ, ಪ್ರಣಾಮ್
ನೀನೆಂದರೆ ಪ್ರೀತಿ, ನೀನೆಂದರೆ ಪ್ರೇಮ, ನೀನೆಂದರೆ ಪ್ರೀತಿ, ನೀನೆಂದರೆ ಪ್ರಾಣವು ಗೆಳೆಯ, ನೀನೆಂದರೆ ಪ್ರಾಣವು. ಗಾಂಡಿವದಾರಿ ಓ ನರವೀರ, ಗಾಂಡಿವದಾರಿ ಓ ನರವೀರ, ಓ ವಿಜಯ ಸಹೃದಯ, ಓ ವಿಜಯ ಸಹೃದಯ, ಲೋಕೈಕ ಏಕೈಕ ಸಾಹಸ ಚತುರ ಪಾರ್ಥ ಪ್ರಾಣಸಖ, ಪ್ರಾಣಸಖ, ಪ್ರಾಣಸಖ. ಪ್ರಾಣಸಖ, ಮುಂದಿನ ಯುದ್ಧದಲ್ಲಿ ನಾನು ನಿನ್ನ ಸಹಾಯಕ, ಮುಂದಿನ ಕುರುಕ್ಷೇತ್ರ ಯುದ್ಧದಲ್ಲಿ ನೀನೇ ನಾಯಕ. ಕರ್ಮ ನಿನ್ನದು, ಫಲಾಫಲ ನನ್ನದು. ಗೆಳೆಯ, ಏನಪ್ಪ ನಿನ್ನ ಲೀಲೆ, ಹೀಗೆ ಅನುಮತಿ ಕೊಡು, ಎಲ್ಲ